ಸೊಪ್ಪು ತರಕಾರಿಗಳಲ್ಲಿ ಮೆಂತ್ಯ ಸೊಪ್ಪು ಕೂಡ ಒಂದು. ಹಿಂದಿಯಲ್ಲಿ ಮೇಥಿ ಮತ್ತು ಇಂಗ್ಲಿಷ್ನಲ್ಲಿ ಫೆನುಗ್ರೀಕ್ ಎಂದು ಕರೆಯುತ್ತಾರೆ. ಇದರಲ್ಲಿ ಹೇರಳವಾಗಿ ಔಷಧೀಯ ಗುಣಗಳಿದ್ದು ಪೋಷಕಾಂಶಗಳ ಆಗರ. B12 ಜೀವಸತ್ವ, ಕ್ಯಾಲ್ಸಿಯಂ, ರಂಜಕ, ಕಬ್ಬಿಣ, ಸಸಾರಜನಕಗಳ ಅಂಶಗಳು ಇವೆ. ಕರ್ನಾಟಕ ಸೇರಿದಂತೆ ಭಾರತದ ಅನೇಕ ಕಡೆಗಳಲ್ಲಿ ಮೆಂತೆ ಬೆಳೆಯುತ್ತಾರೆ. ಆದರೆ ಇದರ ತವರು ಯುರೋಪ್. ಮೆಂತ್ಯ ಸೊಪ್ಪನ್ನು ಪಲ್ಯ, ದಾಲ್, ಸಾಂಬಾರ್, ರೊಟ್ಟಿ, ಪರೋಟ ಹೀಗೆ ಅನೇಕ ವಿಧದ ಅಡುಗೆಗಳಲ್ಲಿ ಬಳಸಬಹುದಾಗಿದೆ. ಉಪಹಾರಕ್ಕೆ ಮೆಂತ್ಯ ಗಂಜಿ ದಕ್ಷಿಣ ಕನ್ನಡ ಪ್ರದೇಶಗಳಲ್ಲಿ ಸರ್ವೇ ಸಾಮಾನ್ಯ. ಆಮೇಲೆ ತಲೆಸುತ್ತು, ಪಿತ್ತ, ಸೊಂಟ ನೋವು, ಮಧುಮೇಹ, ಗಂಟು ನೋವು, ಬಾಯಿ ಹುಣ್ಣು, ಅಜೀರ್ಣ, ಆಮಶಂಕೆ ರೋಗಗಳ ನಿವಾರಣೆಗೆ ದಿವ್ಯೌಷಧ. ಬಾಣಂತಿಯರಿಗೆ ಮತ್ತು ಮೊದಲನೇ ಸಲ ಋತುಮತಿಯಾದಾಗ ಹೆಣ್ಣು ಮಕ್ಕಳಿಗೆ ಮೆಂತೆ ಹಲ್ವಾ ಅಥವಾ ಮೆಂತೆ ಉಂಡೆ ಮಾಡಿ ತಿನ್ನಲು ಕೊಡುತ್ತಾರೆ. ಮೆಂತೆ ಕಷಾಯ 25 ಗ್ರಾಮಿನಷ್ಟು ಮೆಂತೆ ಹುರಿದು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿ ಡಬ್ಬದಲ್ಲಿ ಹಾಕಿಟ್ಟುಕೊಳ್ಳಿ. ಅರ್ಧ ಲೋಟ ನೀರು, ಅರ್ಧ ಲೋಟ ಹಾಲು ಮಿಶ್ರ ಮಾಡಿ ಅದಕ್ಕೆ 1 ಚಮಚ ಮೆಂತೆ ಪೌಡರ್ ಹಾಕಿ ಚೆನ್ನಾಗಿ ಕುದಿಸಿ. ನಂತರ ಬೆಳಗ್ಗೆ ಸಾಯಂಕಾಲ ಕುಡಿಯಿರಿ. ಮಧುಮೇಹಿಗಳಿಗೆ ಇದೊಂದು ವರದಾನ. ದೇಹಕ್ಕೆ ತಂಪು, ಪ್ಯಾಂಕ್ರಿಯಾಸ್ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಡಯಾಬಿಟಿಸ್ ನಿಯಂತ್ರಿಸಲು ಸಹಾಯಕಾರಿ. ಹುಣ್ಣಿನಿಂದ ಬಳಲುತ್ತಿದ್ದೀರಾ? 1 ಚಮಚ ಮೆಂತೆ ಕಾಳನ್ನು ನೀರಿನಲ್ಲಿ ರಾತ್ರಿ ನೆನೆಸಿಡಿ. ಬೆಳಗ್ಗೆ ಎದ್ದ ಕೂಡಲೇ ನೆನೆಸಿಟ್ಟ ಮೆಂತೆ ನೀರು ಕುಡಿದು ಮೆಂತೆಯನ್ನು ಜಗಿದು ತಿನ್ನಿ. 3 ರಿಂದ 4 ದಿನ ಈ ರೀತಿ ಮಾಡಿದರೆ ಬಾಯಿ ಹುಣ್ಣು ಖಂಡಿತ ಗುಣವಾಗುತ್ತದೆ. ತಲೆಹೊಟ್ಟು, ಡ್ಯಾಂಡ್ರಫ್ ಸಮಸ್ಯೆಯೇ? 1 ಮುಷ್ಟಿಯಷ್ಟು ಮೆಂತೆ ನೀರಲ್ಲಿ ನೆನೆಸಿ ಕಾಯಿ ಹಾಲಿನೊಂದಿಗೆ ಮೆಂತ್ಯವನ್ನು ಚೆನ್ನಾಗಿ ರುಬ್ಬಿಕೊಳ್ಳಿ. ಅದನ್ನು ತಲೆ ಕೂದಲ ಬುಡಕ್ಕೆ ಹಚ್ಚಿ ಅರ್ಧ ಗಂಟೆ ನಂತರ ಸ್ನಾನ ಮಾಡಿ. ಇದರಿಂದ ತಲೆಹೊಟ್ಟು ಅಥವಾ ಡ್ಯಾಂಡ್ರಫ್ ಗುಣವಾಗುತ್ತದೆ. ಕೂದಲು ಕಪ್ಪಾಗಿ ಸೊಂಪಾಗಿ ಬೆಳೆಯುತ್ತದೆ. ಇದೇ ಹಿಟ್ಟಿಗೆ 1-2 ಹನಿ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿದರೆ 15 ನಿಮಿಷ ಬಿಟ್ಟು ಮುಖ ತೊಳೆಯಿರಿ. ಮುಖದ ಕಾಂತಿ ಹೆಚ್ಚಾಗುವುದು, ಮೊಡವೆಗಳು ಬರುವುದಿಲ್ಲ, ಕಪ್ಪು ಕಲೆಗಳು ಅಂದರೆ ಬ್ಲ್ಯಾಕ್ ಹೆಡ್ಸ್ ಇಲ್ಲದಂತಾಗುವುದು. ಕಾಮಾಲೆಯೇ, ಗಂಟು ನೋವೆ, ಸೊಂಟ ನೋವೆ ಈ ಔಷಧಿಯನ್ನು ಮಾಡಿ ನೋಡಿ. ಶುಚಿ ಮಾಡಿದ 1 ಮುಷ್ಟಿ ಮೆಂತ್ಯ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ 1.5 ಲೋಟ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಅರ್ಧ ಲೋಟವಾಗುವಷ್ಟು ಕುದಿಸಿ. ಆನಂತರ ತಣ್ಣಗಾಗಲು ಬಿಡಿ. ಅದನ್ನು ಸೋಸಿ ಆ ನೀರಿಗೆ ಕಲ್ಲು ಸಕ್ಕರೆ ಅಥವಾ ಜೇನುತುಪ್ಪ ಸೇರಿಸಿ 15 ದಿನ ಕುಡಿಯಿರಿ. ಕಾಮಾಲೆ, ಸೊಂಟ ನೋವು, ಗಂಟು ನೋವು ಖಂಡಿತ ಗುಣವಾಗುತ್ತದೆ. ಉತ್ತಮ ಆರೋಗ್ಯಕ್ಕಾಗಿ ಈ ಮನೆಮದ್ದುಗಳು. ನೆನಪಿಡಿ, ಆರೋಗ್ಯವೇ ಭಾಗ್ಯ.